ಸಿವಿಯರ್ ಆಗಿ ಕಫ್ ಇದೆ, ಪ್ರೊಡಕ್ಟಿವ್ ಕಫ್ ಇದೆ, ಲಂಗ್ಸಿಂದ ಬಲ್ಗಮ್ ಹೊರಗೆ ಬರ್ತಾ ಇಲ್ಲ ಅಂದಾಗ 7ರಿಂದ 10 ವಿಳೆದೆಲೆಯನ್ನು ತಂದು ಚೆನ್ನಾಗಿ ಜಜ್ಜಿ 1 ಗ್ಲಾಸ್ನಲ್ಲಿ ರಸವನ್ನು ತೆಗೆದಿಡಿ. ನಂತರ 2 ಲವಂಗವನ್ನು ತಂದು ಚೆನ್ನಾಗಿ ಜಜ್ಜಿ ಆ ರಸದಲ್ಲಿ ಮಿಕ್ಸ್ ಮಾಡಿ. ನಂತರ 1 ಅಲ್ಲದ ತುಂಡನ್ನು ತಂದು ಚೆನ್ನಾಗಿ ಜಜ್ಜಿ 10ರಿಂದ 12 ಡ್ರಾಪನ್ನು ಆ ರಸದಲ್ಲಿ ಹಾಕಿ. ನಂತರ 1 ಚಮಚ ಶುದ್ಧವಾದ ಜೇನುತುಪ್ಪವನ್ನು ಸೇರಿಸಿ. ವಿಳೆದೆಲೆಯ ರಸ ಹಾಗೂ ಲವಂಗದ ಪೌಡರ್ ಹಾಗೂ ಅಲ್ಲದ ರಸ ಹಾಗೂ ಜೇನುತುಪ್ಪವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬಿಫೋರ್ ಬ್ರೇಕ್ಫಾಸ್ಟ್, ಬಿಫೋರ್ ಲಂಚ್, ಬಿಫೋರ್ ಡಿನ್ನರ್ 1 ಸ್ಪೂನ್ ನೀವು ಸೇವಿಸುತ್ತಾ ಬಂದಲ್ಲಿ 8 ದಿನದಿಂದ 10 ದಿವಸ ಸೇವಿಸುತ್ತಾ ಬಂದಲ್ಲಿ 100% ನಿಮ್ಮ ಎದೆಯಲ್ಲಿರುವಂಥ ಲಂಗ್ಸ್ನಲ್ಲಿರುವಂಥ ಎಲ್ಲ ಬಲ್ಗಮ್ ಹೊರಗೆ ಬಂದುಬಿಡುತ್ತೆ. 100% ಕಫ ಕಡಿಮೆ ಆಗುತ್ತೆ ಹಾಗೂ ಬಲ್ಗಮ್ ಸಂಪೂರ್ಣ ಕಡಿಮೆ ಆಗುತ್ತೆ. ಮುಂದೆ ಯಾವತ್ತೂ ಕಫನೂ ಕೂಡ ಆಗಲ್ಲ. ನಿಮಗೆ ಸಣ್ಣ ಮಕ್ಕಳಿಗೆ 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಅರ್ಧ ಚಮಚ, ದೊಡ್ಡವರಿಗೆ 1 ಚಮಚ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.